ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಅನುರಾಗವೆಂಬ ಗಂಗೋತ್ರಿಯಲ್ಲಿ ಕನಸೆಲ್ಲ ರಂಗಾಗಿದೆ. ಬಾಳೆಲ್ಲ ನಿನಗೆ ಧಾರೆನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಪ್ಪೋ ವೇಳೆ. ಕಣ್ಣಲ್ಲಿರೋ ಹೊಂಗನಸಿನ ಸಲ್ಲಾಪದ ಸಲ್ಲೀಲೆಗೆ ಈ ಸೃಷ್ಟಿಯ ಚಪ್ಪಾಳೆಯ ತಪ್ಪೋ ವೇಳೆ. ಏನೋ ಪ್ರೀತಿ ಬಂದು ನೀನೆ ನನ್ನ ಬಾಳು ಅಂತ ಭೂಮಿಲಿರೋ ಮೊಗ್ಗೆಲ್ಲೂ ಹೂವಾಯಿತು. ಓ ನನ್ನ ನಿಲ್ಲ ಆ ತಾಯದಲ್ಲಿ ಮುಕ್ಕೋಟಿ ಸೂರ್ಯ ಬೆಳಗುವ ಕಂಡೆ. ಕಾದೈತೆ ಜೀವ ಬಾರಯ್ಯ ಮಾವ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿವೆ ನಿನ್ನ ಹೆಸರು. ಉಚ್ಛ್ವಾಸದ ನಿಶ್ವಾಸದ ಕಾಲ್ಗೆಜ್ಜೆಯ ಸವಿನಾದದ ತುಂಬೆಲ್ಲವೂ ತುಂಬುತ್ತಿವೆ ನಿನ್ನ ಹೆಸರು. ಕಲ್ಲು ನೀರು ಆಗೋ ಹಾಗೆ ಒಳಗೆ ಹೊರಗೆ ವಿರಹ ಬೇಗೆ. ಬಾನೆತ್ತರ ಈ ಚಿತ್ರವು ತೇರಾಯಿತು. ನಾನಿಂದು ಎಂದ ಪ್ರೀತಿನ ಕಂಡೆ, ಸತ್ತಿಲ್ಲದಂತೆ ರೋಮಾಂಚಗೊಂಡೆ. ಚಿಮ್ಮೈತೆ ಪ್ರೀತಿ ಕಾರಂಜಿ ರೀತಿ, ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಬಾಳೆಲ್ಲ ನಿನಗೆ ದಾರೇನ ಎರೆದೆ, ಈ ಜೀವ ನಿನಗೆ ಮುಡಿಪಾಗಿದೆ. ಸಂಗಾತಿ ನಿನ್ನ ಸಂಪ್ರೀತಿಯಲ್ಲಿ ಮನಸ್ಸೆಲ್ಲ ತೇಲಾಡಿದೆ. ಪಾರ್ವತಿ, ಚೆನ್ನಾಗಿ ಹಾಡಿದ್ರ, ಹೆಂಗೆ ಹಾಡಿದ್ರಿ ಅಂತ ಗುರುಗಳನ್ನ ಕೇಳ್ಬಿಡೋಣ. ಉಮೇಶ್ ಸರ್. ಪಾರ್ವತಿ, ಲಾಸ್ಟ್ ವರ್ಕ್ಶಾಪಲ್ಲಿ ಹಾಡಿದಾಗ ಸ್ವಲ್ಪ ರಿದಮ್ ಗಿದಮ್ ಎಲ್ಲ ಚೆನ್ನಾಗಿ ಹಾಡಿದ್ರಿ. ಇವತ್ತು ಮತ್ತೆ ಎಲ್ಲ ರಿದಮ್ ಎಲ್ಲ ಎಲ್ಲೆಲ್ಲೋ ಹೊಟ್ಟೋಯ್ತು. ನಾನು ನಿಮ್ಗೆ ಹೇಳಿದ್ದೀನಿ, ಫಸ್ಟ್ ಡೇಯಿಂದ ಹೇಳ್ತಾ ಇದ್ದೀನಿ, ರಿದಮ್ ಫಸ್ಟು ನೀವು ಪಕ್ಕಾ ಮಾಡಿಕೊಂಡ್ರೆ ಸಾಂಗ್ನ ಚೆನ್ನಾಗಿ ಹಾಡ್ಬೋದು. ಇಲ್ಲಾಂದರೆ ಖಂಡಿತ ಆಗಲ್ಲ. ಟೆನ್ಷನ್ಗೆ ಗಾಬರಿಗೇನೆ ಇಲ್ಲಿ ಬಿಟ್ಬಿಟ್ಟೆ ಅಲ್ಲಿ ಬಿಟ್ಬಿಟ್ಟೆ ಅಂತ ಸಾಂಗ್ ಮೇಲೆ ಕಾನ್ಸಂಟ್ರೇಟೇ ಮಾಡೋಕ್ಕಾಗಲ್ಲ. ಒಂದು ಲೈನ್ ಮಿಸ್ಟೇಕ್ ಆಗೋಯ್ತು, ಅವಾಗ ಸ್ವಲ್ಪ ಟೆನ್ಷನ್ ಆಯಿತು, ಅದಕ್ಕೆ ಸ್ವಲ್ಪ ಮಿಸ್ಟೇಕ್ ಆಗೋಯ್ತು ಸರ್. ಎಲ್ಲ ಕಡೆ ರಿದಮ್ ಸೇರ್ತಾ ಇಲ್ಲಮ್ಮ, ಶ್ರುತಿ ಸೇರ್ತಾ ಇಲ್ಲ, ರಿದಮ್ ಸೇರ್ತಾ ಇಲ್ಲ. ನಾನು ನಿಮ್ಗೆ ಹೇಳಿದ್ದೀನಿ, ಫಸ್ಟ್ ರಿದಮ್ ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಅದು ಕೈಗೆ ಬಂದರೆ ಮಿಕ್ಕಿದ್ದು ಏನಾದ್ರು ಮಾಡ್ಬೋದು. ಸ್ವಲ್ಪ ಸಂಗತಿಗಳು ಅದೆಲ್ಲ ಆಮೇಲೆ ಇಂಪ್ರೂವ್ ಮಾಡ್ಕೋಬೋದು. ಹಾಡ್ತಾ ಬರುತ್ತದು. ರಿದಮ್ಮೇ ಪಕ್ಕ ಆಗಿಲ್ಲ ಅಂದರೆ, ನಾನು ಆಲ್ಮೋಸ್ಟ್ ಒಂದು 2 ವರ್ಷದಿಂದ ನಿಮ್ಮನ್ನು ನೋಡ್ತಾ ಇದ್ದೀನಿ. ರಿದಮ್ ಪಕ್ಕ ಬರ್ತಾನೆ ಇಲ್ಲ. ನೀವು ರಿದಮ್ ತುಂಬ ಕಾನ್ಸಂಟ್ರೇಟ್ ಮಾಡಿ.
ತಾಳ ಹಾಕ್ಕೊಂಡು ಹಾಡಿ, ಕೈಯಲ್ಲೋ ಕಾಲಲ್ಲೋ ಹಾಕ್ಕೊಂಡು ಹಾಡಿ, ಒಂದು ಸ್ವಲ್ಪ ದಿನ ಆಮೇಲೆ ಹಾಡಿ, ಆಮೇಲೆ ಕೇಳಿಸ್ಕೊಂಡು ಹಾಡೋದನ್ನ ಕಲಿಬೇಕು. ಅವಾಗ ಇನ್ನೂ ಚೆನ್ನಾಗಿ ಹಾಡ್ಬೋದು. ಸರಿ ಸರ್, ಥ್ಯಾಂಕ್ ಯು ಸರ್. ಥ್ಯಾಂಕ್ ಯು ಸರ್.